ಗುಡ್ ಮೂ ಸಾಹೇಬ್ರೆ ರಿಪೇರಿ ಆಗಲೇಬೇಕು ಅಲ್ಲಿಂದ ಶುರುವಾದ್ರೆ ಜನಕ್ಕೆ ಒಂದು ಒಂದು ನಂಬಿಕೆ ಬರೋದೇ ಇಲ್ಲ ಒಂದು ಕಾಲ್ ಮಾಡಿದಾಗ ಲೆಟ್ಸ್ ಮೂವ್ ಆನ್ ರಾಜ್ಯದಲ್ಲಿ ಹೆಚ್ಚಾಗ್ತಿದೆ ರೂಪಾಂತರಿ ವೈರಸ್ನ ಕಾಟ 62 ಮಂದಿಯಲ್ಲಿ ರಾಜ್ಯದಲ್ಲಿ ಹೊಸ ಬಗೆಯ ವೈರಸ್ ಪತ್ತೆ ಪ್ರಾಬ್ಲಮ್ ಆಗ್ತಾ ಇದೆ ಏನೋ ಅತ್ಯಂತ ವೇಗವಾಗಿ ಹರಡ್ತಾ ಇದೆ ಈ ರೂಪಾಂತರಿ ವೈರಸ್ ಆರೋಗ್ಯ ಇಲಾಖೆ ನಿದ್ದೆಗೆಡಿಸಿದ ಡಬಲ್ ಮ್ಯೂಟೆಂಟ್ ಬಿ 1.617 ವೈರಸ್ ಇದು ನೆನ್ನೆಯ ಹೆಲ್ತ್ ಬುಲೆಟಿನ್ ನಲ್ಲಿ ಡಬಲ್ ಮ್ಯೂಟೆಂಟ್ ಬಗ್ಗೆ ಮಾಹಿತಿ ಇದೆ ನಿನ್ನೆ ಸೋಂಕಿತರಾದವರ ಪೈಕಿ 42 ಮಂದಿಯಲ್ಲಿ ರೂಪಾಂತರಿ ವೈರಸ್ ಪತ್ತೆಯಾಯಿತು ಈ ಹಿಂದೆ 20 ಮಂದಿಯಲ್ಲಿ ಕಾಣಿಸಿಕೊಂಡಿತ್ತು ಈ ರೂಪಾಂತರಿ ವೈರಸ್ ಬ್ರೇಕಿಂಗ್ ನ್ಯೂಸ್ ಈ ಮ್ಯೂಟೆಂಟ್ ವೈರಸ್ ಇದೆಯಲ್ಲ ಇದೆ ದೊಡ್ಡ ಪ್ರಾಬ್ಲಮ್ ಕೊಡ್ತಾ ಇದೆ ಈಗ 62 ಮಂದಿಯಲ್ಲಿ ಹೊಸ ಬಗೆಯ ಈ ವೈರಸ್ ಪತ್ತೆಯಾಗಿದೆ ಡಬಲ್ ಮ್ಯೂಟೆಂಟ್ ಬಿ 1.617 ಅಂತ ಹೆಲ್ತ್ ಬುಲೆಟಿನ್ ಅಲ್ಲಿ ಕೂಡ ಇದು ರಿಲೀಸ್ ಆಗಿದೆ ನೆನ್ನೆ ರಾಜ್ಯದಲ್ಲಿ ಕರೋನಾ ಮರಣ ಮೃತಂಗ ಬಾರಿಸ್ತಾ ಇದೆ ದಿನೇ ದಿನೇ ಸೋಂಕಿತರು ಹೆಚ್ಚಾಗ್ತಿದೆ ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾನೆ ಇದೆ ಹೀಗಾಗಿ ಸಾರ್ವಜನಿಕರಿಗೆ ಮೈಸೂರಿನ ಕೆಆರ್ ಆಸ್ಪತ್ರೆ ವೈದ್ಯ ಉಮೇ ರೂಮನ್ ಅನ್ನೋರು ವಿಡಿಯೋ ಮೂಲಕ ಮನವಿ ಮಾಡಿದ್ದಾರೆ ನನ್ನ ಕಣ್ಣ ಮುಂದೆ ತುಂಬಾ ಸಾವುಗಳನ್ನು ನೋಡ್ತಾ ಇದೀನಿ ನಾನು ಕೋವಿಡ್ ಅಂದ್ರೆ ಸೀರಿಯಸ್ ಅಲ್ಲ ಅಂತ ಅನ್ಕೊಂಡಿದ್ದೆ ಸಾವುಗಳು ತುಂಬಾ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಕೂಡ ಮನೆಯಲ್ಲೇ ಇರಿ ಅಂತ ವೈದ್ಯ ವಿಡಿಯೋದಲ್ಲಿ ವಿನಂತಿ ಮಾಡ್ಕೊಂಡಿದ್ದಾರೆ ಡೆತ್ ರೇಟ್ ಹೆಂಗಾಗಿದೆ ನೋಡ್ತಿದಿರಾ ಅಲ್ವಾ 3000 ನಾನು ಫಸ್ಟ್ ಕೋವಿಡ್ ಅಂದ್ರೆ ಸೀರಿಯಸ್ ಇಲ್ಲ ಅಂತ ತಿಳ್ಕೊಂಡಿದ್ದೆ ಟ್ರಸ್ಟ್ ಮೀ ನಾನು ಹಂಗೆ ತಿಳ್ಕೊಂಡಿದ್ದೆ ಬಟ್ ಕೋವಿಡ್ ಕೊರೋನಾ ವೈರಸ್ ಇಸ್ ವೆರಿ ಫೇಟಲ್ ನನ್ನ ಕಣ್ಣ ಮುಂದೆ ನಾನು ತುಂಬಾ ಡೆತ್ಸ್ ನೋಡ್ತಿದೀನಿ ಪ್ಲೀಸ್ ದಯವಿಟ್ಟು ಮೇಂಟೈನ್ ಸೋಶಿಯಲ್ ಡಿಸ್ಟೆನ್ಸಿಂಗ್ ಅಂಡ್ ವಿಟಮಿನ್ ಸಿ ರಿಚ್ ಫುಡ್ಸ್ ತಿನ್ನಿ ಲಿಕ್ವಿಡ್ ಪದಾರ್ಥಗಳು ಜಾಸ್ತಿ ತಗೊಳ್ಳಿ ಬಿಸಿ ನೀರು ಕುಡಿಯಿರಿ ಸ್ಟೀಮ್ ತಗೊಳ್ಳಿ ಟ್ವೈಸ್ ಅ ಡೇ ಪ್ಲೀಸ್ ಮನೆಯಲ್ಲೇ ಇರಿ ದಯವಿಟ್ಟು ಆಚೆ ಎಲ್ಲೂ ಹೋಗಬೇಡಿ ಡೆತ್ ರೇಟ್ ಹೆಂಗಾಗಿದೆ ನೋಡ್ತಿದ್ದೀರಾ ಅಲ್ವಾ 3000 ಮೇಲೆ ಕ್ರಾಸ್ ಆಗ್ತಿದೆ ಸೊ ಪ್ರಿವೆನ್ಷನ್ ಇಸ್ ಆಲ್ವೇಸ್ ಬೆಟರ್ ದ್ಯಾನ್ ಕ್ಯೂರ್ ನಿಮ್ಮ ಲೈಫ್ ನಿಮ್ಮ ಕೈಯಲ್ಲಿದೆ ಸೊ ಪ್ಲೀಸ್ ಮೇಂಟೈನ್ ಯುವರ್ ಹೆಲ್ತ್ ಸ್ಟೇ ಹೆಲ್ದಿ ಯೋಗ ಮಾಡಿ ಪ್ರಾಣಾಯಾಮ ಮಾಡಿ ಬ್ರೀದಿಂಗ್ ಎಕ್ಸಸೈಸಸ್ ಮಾಡಿ ಚೆನ್ನಾಗಿ ತಿನ್ನಿ ಬಟ್ ಮನೆಯಲ್ಲೇ ಇರಿ ಪ್ಲೀಸ್ ಇಷ್ಟೆಲ್ಲ ಮಾಡಿ ರಾಜ್ಯದೆಲ್ಲೆಡೆ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಕೊರತೆ ಹಿನ್ನೆಲೆಯಲ್ಲಿ ಆಕ್ಸಿಜನ್ ಸಾಂದ್ರಕಗಳ ಪೂರೈಸೋದಕ್ಕೆ ನಟಿ ಪ್ರಣಿತಾ ಸುಭಾಷ್ ಕೈ ಜೋಡಿಸಿದ್ದಾರೆ ಗುಡ್ ಲಾಜಿಕಲ್ ಇಂಡಿಯನ್ ಸಂಸ್ಥೆಯ ಎಫರ್ಟ್ ಫಾರ್ ಗುಡ್ ಯೋಜನೆಗೆ ಆಕ್ಸಿಜನ್ ಕ್ಯಾನ್ಸರ್ ಟ್ರೇಡರ್ಸ್ ಪೂರೈಸೋದಕ್ಕೆ 1 ಲಕ್ಷ ದೇಣಿಗೆ ಕೊಟ್ಟಿದ್ದಾರೆ ಕೆಲ ದಿನಗಳ ಹಿಂದಷ್ಟೇ ಪ್ಲಾಸ್ಮಾ ಡೊನೇಟ್ ಮಾಡುವ ಬಗ್ಗೆ ಪ್ರಣಿತಾ ಜಾಗೃತಿ ಮೂಡಿಸಿದ್ರು ಪ್ರಣಿತಾ ಫೌಂಡೇಶನ್ ಮೂಲಕ ಕಳೆದ ವರ್ಷ ಕೊರೋನಾ ಮೊದಲ ಅಲೆಯ ಸಮಯದಲ್ಲೂ ಕೂಡ ದವಸ ಧಾನ್ಯ ಫುಡ್ ಕಿಟ್ ಕೊಟ್ಟಿದ್ರು ಈಗ ಕೊರೋನಾ ಎರಡನೇ ಅಲೆಯ ಸಮಯದಲ್ಲೂ ತಮ್ಮದೇ ರೀತಿಯಲ್ಲಿ ಸಹಾಯ ಹಸ್ತ ನೀಡಿದ್ದಾರೆ ವೆಲ್ ಡನ್ ಮೇಡಮ್ ಪ್ಲೀಸ್ ಕಂಟಿನ್ಯೂ ಥ್ಯಾಂಕ್ ಯು ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಗಾಗಿ ಎಲ್ಲ ಕಡೆ ಕೊರತೆ ಇದೆ ಸೊ ನಾನು ಲಾಜಿಕಲ್ ಇಂಡಿಯನ್ ಜೊತೆ ಕೈ ಜೋಡಿಸಿ ಎಫರ್ಟ್ಸ್ ಫಾರ್ ಗುಡ್ ಅನ್ನೋ ಪ್ಲಾಟ್ಫಾರ್ಮ್ ಅಲ್ಲಿ ಫಂಡ್ ರೇಸ್ ಮಾಡ್ತಾ ಇದೀವಿ ಫಸ್ಟ್ 1 ಲ್ಯಾಕ್ನ ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ದಯವಿಟ್ಟು ನೀವು ಕೂಡ ಈ ಕಾಸ್ಗೆ ಕಾಂಟ್ರಿಬ್ಯೂಟ್ ಮಾಡಿ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಯಾವ ಥರ ಸಿಚುವೇಶನ್ ಇದೆ ಅಂತ ಸೊ ಬನ್ನಿ ಎಲ್ಲರೂ ಒಟ್ಟಿಗೆ ಈ ಕೋವಿಡ್ನ ಎದುರಿಸೋಣ ಥ್ಯಾಂಕ್ ಯು